ಸ್ನೇಹಿತರೆ, ಸಮುದ್ರದ ಮೇಲೆ ಬಿದ್ದಂಥ ಮಳೆ, ಹೊಟ್ಟೆ ತುಂಬಿದ ಮೇಲೆ ನೀಡಿದ ಊಟ, ಸಿರಿವಂತರಿಗೆ ನೀಡಿದ ಉಡುಗೊರೆ, ನಡುಹಗಲಿನಲ್ಲಿ ಹಚ್ಚಿದ ದೀಪ, ನಿಯತ್ತು ಇಲ್ಲದವರಿಗೆ ಮಾಡಿದಂತಹ ಸಹಾಯ ಇವೆಲ್ಲವೂ ಕೂಡ ವ್ಯರ್ಥ. ಯಾಕಂತ ಹೇಳಿದ್ರೆ, ಮೊದಲನೇದಾಗಿ ನೋಡಿ, ಸಮುದ್ರದ ಮೇಲೆ ಬಿದ್ದಂಥ ಮಳೆ, ಸಮುದ್ರಕ್ಕೆ ನೀವು ಪ್ರತಿದಿನ ಮಳೆ ಬಿದ್ದರೂ ಏನೂ ಗೊತ್ತಾಗೋದಿಲ್ಲ. ಹಾಗೆ ಮಳೆ ಬೀಳದೇ ಇದ್ದರೂ ಕೂಡ ಏನೂ ಪ್ರಯೋಜನ ಇಲ್ಲ. ಅದು ಅದರದೇ ಆದಂಥ ದಾರಿನಲ್ಲಿ ಅದು ಸಾಗ್ತಾ ಇರುತ್ತೆ. ಇನ್ನು ಎರಡನೇದಾಗಿ, ಹೊಟ್ಟೆ ತುಂಬಿದ ಮೇಲೆ ನೀಡಿದಂಥ ಊಟ. ಈಗ ನನ್ನನ್ನೇ ನಾನು ಎಕ್ಸಾಂಪಲ್ ಅಂತ ತೊಗೊಂಡ್ರೆ, ನನಗೆ ಹೊಟ್ಟೆ ತುಂಬ ಊಟ ಆಗಿರುತ್ತೆ. ಈಗ ನೆಕ್ಸ್ಟು ನನ್ನ ಮುಂದೆ ಸಾಕಷ್ಟು ನಾನು ಇಷ್ಟಪಡುವಂಥ ವಸ್ತುಗಳನ್ನೇ ತೊಗೊಂಡು ಬಂದು, ನಾನು ಇಷ್ಟಪಡುವಂಥ ತಿಂಡಿಗಳನ್ನೇ ತೊಗೊಬಂದು ಇಟ್ಟರು ನನ್ನ ಮುಂದೆ, ಅದು ನನಗೆ ಬೇಕು ಅಂತ ಅನಿಸೋದಿಲ್ಲ. ಹಾಗೆ ಕೆಲವೊಂದು ಸಲ ಮನೆಯಲ್ಲಿ ಮಕ್ಕಳು ಊಟ ಬೇಕು ಅಂತ ಕೇಳಿದಾಗ ಊಟ ಕೊಡಿ, ಊಟದ ಬೆಲೆನ ಅವ್ರಿಗೆ ತಿಳಿಸ್ಕೊಡಿ. ಅವ್ರು ಊಟ ಬೇಡ ಅಂತ ಅಂದರು, ಇಲ್ಲ ನೀನು ಮಾಡು ಮಾಡು ಅಂತ ಫೋರ್ಸ್ ಮಾಡಿ ಯಾವುದೇ ಕಾರಣಕ್ಕೂ ಸಹ ಮಕ್ಕಳಿಗೆ ನೀವು ಬಲವಂತ ಮಾಡಬೇಡಿ. ಇನ್ನು ಮೂರನೇದಾಗಿ, ಸಿರಿವಂತರಿಗೆ ನೀಡಿದಂಥ ಉಡುಗೊರೆ. ನಮಗೆ ಕಷ್ಟನೋ ಸುಖನೋ ಅಥವಾ ನಾವು ಕಷ್ಟಪಟ್ಟೋ ಇಷ್ಟಪಟ್ಟೋ ನಾವು ಒಬ್ಬರಿಗೆ ಒಂದು ಉಡುಗೊರೆ ಅಂತ ಕೊಟ್ಟಾಗ ಅವರು ಅದನ್ನು ಉಡುಗೊರೆ ಅಂತ ತುಂಬ ಖುಷಿಯಿಂದ ಸ್ವೀಕಾರ ಮಾಡಿದ್ರೆ ಅದು ನಮಗೂ ಖುಷಿ, ಅವರಿಗೂ ಖುಷಿ. ಆದರೆ ಅವರು ಇದು ಒಂದು ವಸ್ತು ಅಂತ ಅಂದ್ಬಿಟ್ಟು ತೊಗೊಂಡು ಅದನ್ನು ಸ್ವೀಕಾರ ಮಾಡಿ ಅದಿಟ್ಟರೆ ಅದು ಉಡುಗೊರೆ ಅಂತ ಅನಿಸ್ಕೊಳ್ಳೋದಿಲ್ಲ, ಕೇವಲ ಒಂದು ವಸ್ತುವಾಗಿ ಮಾತ್ರ ಉಳ್ಕೊಳ್ಳುತ್ತೆ. ಇನ್ನು ನಾಲ್ಕನೇದಾಗಿ ಹೇಳ್ತೀನಿ, ನಡುಹಗಲಿನಲ್ಲಿ ಹಚ್ಚಿದಂಥ ದೀಪ. ನಡುಹಗಲಿನಲ್ಲಿ ಅಂದರೆ ಬೆಳಕಿರೋವಂಥ ಹೊತ್ತಲ್ಲಿ ನಾವು ಎಷ್ಟೇ ಒಂದು ಸಾವಿರಾರು ದೀಪ ಹಚ್ಚಿ ನೀವು ಯಾವುದೇ ರೀತಿ ಯಾವುದೇ ಒಂದು ವ್ಯತ್ಯಾಸ ಕಾಣಿಸೋದಿಲ್ಲ. ಅದೇ ಕತ್ತಲಿನಲ್ಲಿ ಒಂದು ದೀಪ ಹಚ್ಚಿ, ಒಂದೇ ಒಂದು ದೀಪ ಹಚ್ಚಿ ಅದು ಸಾಕಷ್ಟು ಬೆಳಕನ್ನು ಕೊಡುತ್ತೆ. ಹಾಗೆ ಇನ್ನು ಕೊನೆಯದಾಗಿ ಹೇಳೋದು, ನಿಯತ್ತು ಇಲ್ಲದವರಿಗೆ ಮಾಡಿದಂತಹ ಸಹಾಯ. ಇವತ್ತೇನೋ ಅವ್ರಿಗೇನೋ ಕಷ್ಟ ಇರುತ್ತೆ, ನಿಮ್ಮ ಹತ್ರ ಒಂದು ಸಹಾಯ ಕೇಳ್ತಾರೆ, ನೀವು ಸಹಾಯ ಕೂಡ ಮಾಡ್ತೀರಾ. ಆದರೆ ಅವರು ಅದನ್ನು ಸಹಾಯ ಅಂತ ಯಾವುದೇ ಕಾರಣಕ್ಕೂ ಭಾವಿಸೋದಿಲ್ಲ. ಒಂದು ವ್ಯವಹಾರ ಮಾಡಿದ್ದೆ ನಾನು ಅವನ ಜೊತೆನಲ್ಲಿ ಅಂತಲೇ ಹೇಳ್ತಾರೆ ಹೊರತು, ಅವರದನ್ನು ನನಗೆ ಸಹಾಯ ಮಾಡಿದ್ರು, ನನ್ನ ಕಷ್ಟದ ಸಮಯದಲ್ಲಿ ನನ್ನ ಜೊತೆಗೆ ನಿಂತರು ಅಂತ ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. ನೋಡಿ ಸ್ನೇಹಿತರೆ, ಇದೆಲ್ಲವೂ ಕೂಡ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಮತ್ತಷ್ಟು ಒಂದು ವಿಡಿಯೋಗಳಿಗಾಗಿ ಈ ಒಂದು ನನ್ನ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹೀಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಶುಭರಾತ್ರಿ.